ಭಾರತದಲ್ಲಿ ಇನ್ನೂ ಮುಸ್ಲಿಂ ಭಯೋತ್ಪಾದಕರ ಹಾವಳಿ ನಿಂತಿಲ್ಲ. ಎಲ್ಲಾ ಮುಸ್ಲಿಮರು ಭಯೋತ್ಪಾದಕರಲ್ಲ, ಒಳ್ಳೆಯವರಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಹೇಳಿ. ಆದರೆ ಭಾರತದ ಕೆಲ ಮುಸ್ಲಿಮರು ಸದಾ ಪಾಕಿಸ್ತಾನದ ಚಿಂತೆಯಲ್ಲಿರ್ತಾರೆ. ಪಾಕ್ ವಿರುದ್ಧ ಭಾರತ ಗೆಲುವು ಸಾಧಿಸಿದ್ದು ಕೆಲವರಿಗೆ ಬೇಜಾರಾಗಿದೆ. ಕ್ರಿಕೆಟ್ ಮ್ಯಾಚ್ನಲ್ಲಿ ಪಾಕಿಸ್ತಾನ ಗೆದ್ದಿದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತಿದ್ರು ಅವರು. ಇಂತಹ ಮನಸ್ಥಿತಿ ನಮ್ಮ ದೇಶದಲ್ಲಿ ಕೆಲವು ಮುಸ್ಲಿಮರಿಗಿದೆ. ಹೀಗಾಗಿ ಭಾರತವನ್ನ ಪಾಕಿಸ್ತಾನ ಮಾಡ್ತೇವೆ ಎಂಬ ನಿಲುವು ಅವರದ್ದು. ಆದರೆ ಭಾರತ ಹಿಂದೂಸ್ತಾನವಾಗಿಯೇ ಇರಲಿದೆ ಎಂದಿದ್ದಾರೆ ಪ್ರಭಾಕರ್ ಭಟ್. ಚಿಕ್ಕಬಳ್ಳಾಪುರದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿಕೆ. ಎಲ್ಲಾ ಮುಸ್ಲಿಮರು ಭಯೋತ್ಪಾದಕರಲ್ಲ, ಒಳ್ಳೆಯವರಿದ್ದಾರೆ. ಆದರೆ ಕೆಲ ಮುಸ್ಲಿಮರು ಸದಾ ಪಾಕಿಸ್ತಾನದ ಚಿಂತೆಯಲ್ಲಿರ್ತಾರೆ. ಭಾರತ ಹಿಂದೂಸ್ತಾನವಾಗಿಯೇ ಇರಲಿದೆ ಅಂತ ಕಲ್ಲಡ್ಕ ಪ್ರಭಾಕರ್ ಭಟ್ ಪ್ರತಿಕ್ರಿಯಿಸಿದ. ನಮಗೆ 15ರಲ್ಲಿ ಏನು ತುಂಡಾದ ಭೂಮಿ ಒಂದು ಸ್ವಾತಂತ್ರ್ಯ ಸಿಕ್ತೋ, ಅದಾದ ನಂತರ ಕೂಡ ಮುಸಲ್ಮಾನರವರ ಕೆಲಸವನ್ನು ನಿಲ್ಲಿಸಲಿಲ್ಲ. ಮುಸಲ್ಮಾನರಂದರೆ ಯಾರು ಈ ದೇಶ ವಿರೋಧಿ ಮಾಡ್ತಾರೆ? ಒಳ್ಳೆ ಮುಸಲ್ಮಾನರು ಇದ್ದಾರೆ. ಅಬ್ದುಲ್ ಕಲಾಂ ಇದ್ದರು, ಅಬ್ದುಲ್ ನಜೀರ್ ಅಂತ ಒಬ್ಬರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿದ್ದಾರೆ, ಕೆ ಮೊಹಮ್ಮದ್ ಅಂತ ಹೇಳುವಂಥ ಭೂಗರ್ಭ ಶಾಸ್ತ್ರಜ್ಞರು ಇದ್ದಾರೆ, ಅಂಥವ್ರು ಇದ್ದಾರೆ. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಸಾಮಾನ್ಯ ಅವರು ಯೋಚನೆ ಮಾಡಬೇಕಾದ್ರೆ ಪಾಕಿಸ್ತಾನದ ಬಗ್ಗೆನೇ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಅವರು ಈ ದೇಶವನ್ನು ಮತ್ತೆ ಪಾಕಿಸ್ತಾನ ಮಾಡಬೇಕು. ಅವ್ರು ಹೇಳಿದ್ರು, ಅವತ್ತೇ 42ರಲ್ಲಿ ಹೇಳಿದ್ದರು, ಹಸ್ಕೆಲಿಯೇ ಪಾಕಿಸ್ತಾನ್, ಲಡ್ಕೆಲಿ ಹಿಂಗೆ ಹಿಂದೂಸ್ತಾನ್. ಪಾಕಿಸ್ತಾನವನ್ನು ನಾವು ಭಾರಿ ಬಲಿದಾನ ಮಾಡಿಕೊಂಡು ತಗೊಳ್ಳಿಲ್ಲ, ನಗ್ತಾ ನಗ್ತಾ ನಮಗೆ ಸಿಕ್ತು. ಉಳಿದಂಥ ಪಾಕಿಸ್ತಾನ ಇದ್ದರೆ ಇದನ್ನು ಪಾಕಿಸ್ತಾನ ನಾವು ಮಾಡ್ತೇವೆ. 3 ಜನ ಹೆಂಡತಿರು ಬಿಟ್ರಿ, ನಮ್ಮೂರಿನಲ್ಲಿ 4-5 ಯಾವ್ದವ್ರು ಇದ್ದಾರೆ. ಅಲ್ಲ, ಅಷ್ಟೇ ಹೇಳ್ತಾ ಇರೋದಲ್ಲ. ಅವ್ರಿಗೆ ಮಕ್ಕಳು ಎಷ್ಟು ಗೊತ್ತಾ? ಬರೀ 35. ಅವನು 37 ಬಡೀಲಕ್ಕೆ ಯಾವ ಕಾನೂನ ಲಗಾಮು ಇರಲಿಲ್ಲ ಅವರಿಗೆ. ಅದಕ್ಕೋಸ್ಕರ ಅವರ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾ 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 ಹೋದ ಪರಿಣಾಮ ಇವತ್ತು ಅನೇಕ ಕಡೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಿಂದೂ ವಿರೋಧಿ ಕೃತ್ಯಗಳು ಮಾಡ್ತಾರೆ, ಭಯೋತ್ಪಾದನಾ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಅದು PFI ಸಂಘಟನೆ, CFI ಸಂಘಟನೆ ಹೆಸರಿನಲ್ಲಿ ಅನೇಕ ಜನ ನಮ್ಮ ಕಾರ್ಯಕರ್ತರನ್ನು ಕತ್ತರಿಸುವ ಮುಖದಲ್ಲಿ ಮುಖಾಂತರ ಕೊಲೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದು ಮೊನ್ನೆಯ ಪ್ರವೀಣ್ ನೆಟ್ಟಾರ್ ಇರ್ಬೋದು, ಅಥವಾ ಶರತ್ ಮಡಿವಾಳ ಇರ್ಬೋದು, ಪ್ರವೀಣ್ ಪೂಜಾರಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.